ಫುಲ್ ಬ್ಲಾಕ್ ಆಗ್ಬಿಟ್ಟಿರುತ್ತೆ, ಅವ್ರ ಸೌಂಡೇ ಹೊರಗಡೆ ಬರ್ತಿರಲ್ಲ, ಮಾತಾಡಕ್ಕೆ ಹಾಹೋ ಹಾಹೋ ಅಂತ ಹಿಂಗ್ ಮಾತಾಡ್ತಿರ್ತಾರೆ ನೋಡಿ. ಕೆಮ್ಮಿಗೆ ಕೆಮ್ಮಿಂದ ಎಷ್ಟು ಹೊಂಗೆ ಎಲೆ? ಒಂದ್ 4-5 ಹೊಂಗೆ ಚಿಗುರೆಲೆ, ಚಿಗುರೆಲೆ, 1 ಅಥವಾ 2 ಮೆಣಸಿನ ಕಾಳು, ಎರಡನ್ನು ಕುಟ್ಬಿಟ್ಟು ತಗೊಂಡ್ರೆ ಅದು ಆಕ್ಚುಲಿ 48 ದಿನ ಯಾರು ಮಾಡ್ತಾರೆ ಅವ್ರಿಗೆ ಜೀವನ ಪರ್ಯಂತ ಬರಲ್ಲ ಕೆಮ್ಮು. ಓಹೋ. ಬಟ್ ಹಿಂಗಾದಾಗ 1-2 ದಿನ ಮಾಡಿದ್ರು ಈ ಇಂಗ್ಲಿಷ್ ಮೆಡಿಸಿನ್ಸ್ಗಿಂತ 100 ಪಾಲು ಬೆಟರ್ ಈ ಔಷಧಿ. ನೀರಲ್ಲಿ ಹಾಕೊಂಡು ಕುಡಿಬೇಕಾ ಅಥವಾ ಜೇನಲ್ಲಿ ಹಾಕೊಂಡು ಕುಡಿಬೇಕಾ? ಹೆಂಗಾರು ಕುಡಿಬೋದು ಸರ್, ಅದ್ ನಮ್ಮ ಇಷ್ಟ. ಒಟ್ಟಲ್ಲಿ ಅವೆರಡು ದೇಹದ ಒಳಗೆ ಸೇರ್ತು. ನಮ್ಮ ಅಕ್ಕಂಗೆ ನಾನು ನಿನ್ನೆ ಕೊಟ್ಟೆ, ನಾನು ಬರೀ ನೀರಲ್ಲೇನೆ ಅದೇ ಹಿಂಗ್ ಕುಟ್ಬಿಟ್ಟು ಹಿಂಗ ಅದ್ರ ರಸ ಹಿಂಡ್ಬಿಟ್ಟು ಕುಡಿಯೋಕೆ ಹೇಳ್ದೆ. ಅವಳಿಗೆ 1 ಹಾರಲ್ಲೇನೆ ರಿಸಲ್ಟ್ ಬಂತು, ಮತ್ತು ಸೌಂಡ್ ಹೊರಗಡೆ ಬರೋ ಹಾಗೆ. ಆಮೇಲೆ ಇನ್ನೊಂದು ಮೇಯ್ನ್ ಆಗಿ ಹೇಳ್ತೀನಿ ಸರ್, ನಿಮ್ಗೆ ಗೊತ್ತಿರೋರ್ಗೆಲ್ಲ ನೀವು ಹೇಳಿ. ನನ್ನ ಮನೇಲಿ 2 ಸೋದರ ಮಾವದಿರು ಮತ್ತೆ ಒಬ್ರು ಸೋದರ ಜೊತೆ ಹೆಂಡತಿ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಾರ್ಟ್ ಪೇಷಂಟ್, ಇಡೀ ಫ್ಯಾಮಿಲಿ. ಈವನ್ ನಮ್ಮ ಅಮ್ಮಂಗೆ ಆಂಜಿಯೋಗ್ರಾಮ್ ಆಗಿದೆ, 3 ಜನಕ್ಕೆ ನಮ್ಮ ಮನೇಲಿ ಓಪನ್ ಹಾರ್ಟ್ ಸರ್ಜರಿ ಆಗಿದೆ. ಆಮೇಲೆ ನೆಕ್ಸ್ಟ್ ಇನ್ನಿಬ್ರಿಗೆ ಮತ್ತೆ ಓಪನ್ ಹಾರ್ಟ್ ಸರ್ಜರಿ ಮಾಡಬೇಕು, ಕಂಪ್ಲೀಟ್ ಬ್ಲಾಕ್ ಆಗಿದೆ ಅಂತ ಹೇಳ್ಬಿಟ್ಟಿದ್ರು. ಇಮ್ಮಿಡಿಯೇಟ್ ಮಾಡಬೇಕು, 90%. ಅವ್ರಿಗೆ ಬೈಪಾಸ್ ಸರ್ಜರಿ ಮಾಡಿದ್ರು ಇಬ್ರು ಅಂತ ಹೇಳಿದ್ರು. ಸರಿ, ನನ್ಗೆ ಫೇಸ್ಬುಕ್ ಅಲ್ಲಿ ಅವ್ರ ಹೆಸರು ನನಗ್ ಬರಲ್ಲ ಸರ್, ಅವರೊಬ್ರು ಹೇಳಿದ್ರು ಆ ಹಾರ್ಟ್ ಬ್ಲಾಕ್ ಅದೆಲ್ಲ ರಿಮೂವ್ ಆಗ್ಬೇಕು ಅಂದ್ರೆ ಬೆಳಗ್ಗೆ ಎದ್ದಾಗ ಗ್ಯಾಸ್ಟ್ರಿಕ್ ಇಲ್ದೇ ಇರೋರಾದ್ರೆ ಹಾಳೊಟ್ಟೆಗೆ ಮಾಡ್ಕೋಬಹುದು, ಗ್ಯಾಸ್ಟ್ರಿಕ್ ಇರೋರಾದ್ರೆ ಊಟ ಮಾಡಿದ್ಮೇಲೆ ಮಾಡ್ಕೋಬಹುದು. 1 ಲೋಟ ನೀರು, ಅದಕ್ಕೆ ಒಂದು ಅರ್ಧ ಓಳ್ ನಿಂಬೆಹಣ್ಣ ಹಿಂಡ್ಬಿಟ್ಟು ಸಿಪ್ಪೆನೂ ಸಹ ಅದ್ರೊಳಗಡೆಗೆ ಹಾಕ್ಬೇಕು. ಅದ್ರ ಜೊತೆಗೆ 1 ಚಿಟಿಕಿ ಚಕ್ಕೆ ಪೌಡ್ರು, ಆಮೇಲೆ 2 ಅರಳಿ ಎಲೆ, 1 ಚಿಟಿಕಿ ಅರಿಶಿಣ. ಇದನ್ನ 1 ಲೋಟ ನೀರು ಒಂದು ಅರ್ಧ ಲೋಟ ಆಗೋವರೆಗೂ ಕುದಿಸ್ಬೇಕು, ಒಂದ್ ಸ್ವಲ್ಪ ಸುಂಡ್ಬೇಕು. ಅದು ಅಂದ್ರೆ ಸುಂಡಿದಾಗ ಅದ್ರ ರಸ ಎಲ್ಲ ಇದು ಬಿಟ್ಟಿರುತ್ತೆ ಅಂತ ಅಷ್ಟೇ. 2 ಅರಳಿ ಎಲೆ, ಆಮೇಲೆ ಹಾಕ್ಬೇಕಂದ್ರೆ 1 ಚಿಟಿಕಿ ಅರಿಶಿಣ, 1 ಚಿಟಿಕಿ ಚಕ್ಕೆ ಪೌಡ್ರು, ಅರ್ಧ ನಿಂಬೆ ಹಣ್ಣು, 2 ಹರಳಿ ಎಲೆ. ಸರ್, ಅದು 95% ಬ್ಲಾಕ್ ಆಗಿದ್ರೂ ಕೂಡ ಇದನ್ನ ತಗೊಳ್ತಾ ಬಂದ್ರೆ 0% ಬ್ಲಾಕೇಜಸ್ ಬರುತ್ತೆ ವಿತಿನ್ 20 days. 22 ಅದನ್ನು ಅಷ್ಟೇ, ಯಾವ್ದನ್ನೇ ಮಾಡಿದ್ರು 48 days ಮಾಡಬೇಕು. ಸರಿ, ಇಬ್ರಿಗೂ ಓಪನ್ ಹಾರ್ಟ್ ಸರ್ಜರಿ ಮತ್ತೆ ಮಾಡ್ಬೇಕು ಅಂತ ಡೇಟು ಕೂಡ ಫಿಕ್ಸ್ ಮಾಡಿದ್ರು. ಆಮೇಲೆ ಅವರು ಸುಸ್ತಾಗಿ ಕೆಳಗಡೆಗೆ ಬಿದ್ದೋಗ್ಬಿಡೋರು, ತಲೆ ಸುತ್ತಿ ಪ್ರಜ್ಞಾಹೀನ ಸ್ಥಿತಿಗೆ ಬರೋರು. ಅವತ್ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ, ಹಿಂಗೆ ಸುಸ್ತು ಕಣವ ಆಗಲ್ಲ, ನನ್ಗೆ ಹಿಂಗೆ ಹೇಳಿದಾರೆ ಡಾಕ್ಟ್ರು ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ಇಲ್ಲ ಮಾವ, ಇದನ್ನ ಮಾಡಿ ಫಸ್ಟು, ನೀವು ಆಮೇಲೆ ಆಪರೇಷನ್ಗೆ ಹೋಗೋರಂತೆ ಅಂತ ಹೇಳಿದೆ. ಸರಿ, ಅವರು 2 ದಿನ ಮಾಡಿದ್ರು. ಇವತ್ತು ರಾತ್ರಿ ಮಾಡಿದ್ರು ಹೋಗಿ, ನಾಳೆ ಬೆಳಿಗ್ಗೆನೂ ಮಾಡಿದ್ರು, ನಾಳೆ ಸಂಜೆ ನಮ್ಮ ಮನೆಗೆ ಬಂದ್ರು. ಮಗ ಸುಸ್ತೆಲ್ಲ ಕಡಿಮೆ ಆಗದೆ, ಈಗ ಉಸಿರಾಟ ಆರಾಮಾಗಿ ಆಗೈತೆ ಕಣವ ಅಂದ್ರು. ನೋಡಿ, ಚೆನ್ನಾಗಿದೆ. 48 ದಿನ ನೀವ್ ಮಾಡ್ಬಿಡು, ಮಿಸ್ ಮಾಡ್ಬೇಡ ಅಂದೆ. ಆಮೇಲೆ ಅವ್ರ ತಮ್ಮನಿಗೆ, ಅವ್ರಿಗೂ ಅಷ್ಟೇ ಮೆಡಿಸಿನ್ಸ್ ಬರ್ಕೊಟ್ರು, ನೀವು ಚೆಕಪ್ ಬನ್ನಿ ಅಂತಂದ್ರು. ಹಿಂಗಾಗಿದೆ ನಿಮ್ಗೆ, ಆಪರೇಷನ್ ಮಾಡ್ಲೇಬೇಕು, ನೀವ್ ಯಾವತ್ ಬರ್ತೀರಾ ಅಂತ ಡೇಟ್ ಫಿಕ್ಸ್ ಮಾಡ್ಕೊಂಡ್ರು. ಅವ್ರಿಗೂ ಇದನ್ನ ಹೇಳಿದೆ, ಅಣ್ಣ ನೀನ್ ಮಾಡ್ಸಕ್ ಹೋಗ್ಬೇಡ, ಇದನ್ ಮಾಡು ನೀನು, 21 days ಆದ್ಮೇಲೆ ಹೋಗಿ ಮತ್ತೆ ಆಂಜಿಯೋಗ್ರಾಮ್ ಮಾಡ್ಸು. ಅವಾಗ ಎಷ್ಟು % ಬ್ಲಾಕೇಜ್, 95% ಮೇಲಿದೆ ಅಂತ ಹೇಳ್ಬಿಟ್ಟಿದ್ರು. ಚೆಕ್ ಮಾಡಿಸ್ಬಿಟ್ಟು ಅವಾಗ ಎಷ್ಟು % ಇದೆ ನೋಡ್ಕೊ, ಇದ್ರೆ 48 days ಮಾಡು ಅಂತ ಹೇಳಿದೆ. ಅವರು 21 days ಮಾಡ್ಬಿಟ್ಟು ಹೋಗಿ ಆಂಜಿಯೋಗ್ರಾಮ್ಗೆ ಇಲ್ಲೇ ಜಯದೇವದಲ್ಲಿ ಮೈಸೂರು ಹೋಗಿ ಮಾಡಿಸಿದ್ರು. 0% ಬ್ಲಾಕೇಜಸ್ ಸರ್. ನೀವು ಪುಷ್ಪಾ ಮೇಡಮ್ ಮೈಸೂರು ಯೂನಿವರ್ಸಿಟಿ ಪ್ರೊಫೆಸರ್ ಆಗ್ಬಿಟ್ಟಿದ್ರೆ ಮೆಡಿಕಲ್ ಆಗ್ತಿತ್ತೇನೋ. ನಾನ್ ಟೀಚಿಂಗ್ ಸ್ಟಾಫ್ ಸರ್. ಅಲ್ಲ, ಈಗ ನಿಮ್ಮ ನಾಲೆಡ್ಜ್ ಮತ್ತೆ ಹೆಲ್ಪ್ ಇದೆಯಲ್ಲ, ರೀಚ್ ಆಗ್ಬೇಕು. ಕಾರಣ ಯಾಕೆಂದ್ರೆ ಬಡವರು ತುಂಬಾ ಕಷ್ಟಪಟ್ಟು ಒದ್ದಾಡ್ತಾರೆ. ನಾನು ಇದನ್ನ ಯಾಕೆ ಹೇಳ್ದೆ ಅಂತಂದ್ರೆ, ನಿಮ್ಗೆ ಸರ್ ತುಂಬಾ ಜನ ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಾ ಇದಾರೆ. ತುಂಬಾ ಅಂದ್ರೆ ಎಷ್ಟಿರ್ಬೋದು ಹೇಳಿ ಸರ್? ನಾನು ನೋಡಿದಂಗೆ ಯಾರು ನೋಡಿ ಹಾರ್ಟ್ ಅಟ್ಯಾಕ್ ಅಂತೀನಿ, ಅದು ಯಂಗ್ಸ್ಟರ್ಸ್ ಇಂದ ಹಿಡಿದು. ಕಳೆದ ವರ್ಷ ಸುಮಾರು 120 ಸೆಕೆಂಡ್ಗಳಿಗೆ ಒಂದು ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು. ಈ ವರ್ಷ 70 ಸೆಕೆಂಡ್ಗಳಿಗೊಂದು ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಸರ್, ಇದನ್ನ ಯಾವ ರೀತಿ ಪ್ರಚಾರ ಮಾಡ್ಬೇಕು ಅಂತ ನನಗೆ ಗೊತ್ತಿಲ್ಲ. ಸಪೋಸ್ ಇದನ್ನ ಪ್ರಚಾರ ಮಾಡಿದ್ರೆ ನಿಜವಾಗ್ಲೂ ಜನ ಬದುಕ್ತಾರೆ ಸರ್.
ನೀವು ವಿಷಯ ನಮ್ ಕಿವಿಗೆ ಹಾಕಿದ್ರಲ್ಲ, ಮಾಡೋಣ ಹಾ ಮಾಡೋಣ. ಒಂದು 2 Okay, ದಿನ sir. ಮೇಡಮ್. ಈಗ ಪ್ರೆಸೆಂಟ್ ಕಂಡೀಷನ್ ಹೇಗಿದೆ ಅಂದ್ರೆ, ಹಾ ಈ ಹಾರ್ಟ್ ಅಟ್ಯಾಕ್ ಅಲ್ಲಿ ಬಿಲೋ ಏಜ್ 40% ಏನೋ ವೆರಿ ಹೈ ಯಂಗ್ಸ್ಟರ್ಸ್, ಹಾ 18 ವರ್ಷ 16 ವರ್ಷದವರೆಗೂ ಬಂದಿದೆ. ಏನೋ ಕಾರ್ಡಿಯಾಕ್ ಅರೆಸ್ಟ್ ಅಂತ ಆಗುತ್ತೆ. ಇದು ಹೌದು. ತುಂಬಾ ಫಾಸ್ಟ್ ಆಗಿ ಆಗ್ತಾ ಇದೆ. ನನ್ನ ವೈಫಿನ ಫ್ರೆಂಡಿನ ತಮ್ಮ ಹಾ 4 ಗಂಟೆಗೆ ಅವನಿಗೆ ಆಂಜಿಯೋಪ್ಲಾಸ್ಟ್ ಎಲ್ಲ ಆಗಿ ಆಪರೇಷನ್ ಸಕ್ಸಸ್ಫುಲ್ ಆಗಿ ತುಂಬಾ ಖುಷಿಯಾಗಿ ನಗಾಡ್ತಿದ್ದಾನೆ. ಇದು ಕೇವಲ 15 ದಿನದ ಮುಂಚಿನ ಮಾತು. ಏನೋ ಹಾ 7 ಗಂಟೆಗೆ ಔಟ್. ಆಪರೇಷನ್ ಸಕ್ಸಸ್, ಪೇಷಂಟ್ ಡೆಡ್. ಅದ್ರೇನಾಗುತ್ತೆ ಅಂದ್ರೆ ಡಾಕ್ಟರ್ಗಳು ತಪ್ಪಿರೋದಿಲ್ಲ, ಬಟ್ ನಮ್ಮ ದೇಹ ತುಂಬಾ ಸೂಕ್ಷ್ಮ ಆಗಿದೆ. ಬ್ಲಾಕೇಜ್ಗಳನ್ನ ಕೆಲವೆಲ್ಲ ನಮ್ಗೆ ಕಾರ್ಡಿಯಾಕ್ ಅರೆಸ್ಟ್ ಅಲ್ಲಿ ಸೇವ್ ಮಾಡಕ್ ಆಗೋದೇ ಇಲ್ಲ. ಏನೋ ನಿಮ್ಗೆ ಜಸ್ಟ್ ನಿಮ್ಗೆ ಗ್ಯಾಸ್ಟ್ರಿಕ್. ಇದು ಬರೀ ಹಾರ್ಟ್ ಅಲ್ಲಿ ಮಾತ್ರ ಬ್ಲಾಕೇಜಸ್ ನ ತೆಗಿಯಲ್ಲ, ಇಡೀ ಬಾಡಿ ನರನಾಡಿಗಳಲ್ಲಿ ಬ್ಲಾಕೇಜಸ್ ನ ತೆಗಿಯುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ಅಲ್ಲ, ಪೇಷಂಟ್ ಇದ್ರೆ ಅದು ಡಾಕ್ಟರ್ ಪುಷ್ಪ ಅವ್ರಿಗೆ ಕನೆಕ್ಟ್ ಮಾಡ್ಬಿಡ್ತೀನಿ. ಸರ್ ನಮ್ಮ ಮಾವಂಗೆ ಅದನ್ನ ಚೆಕ್ ಮಾಡ್ಸಿದ್ವಲ್ಲ, ಬಂತಲ್ಲ, ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಅವ್ರ ಅಕ್ಕಪಕ್ಕ ಬೆಡ್ ಅಲ್ಲಿ ಇದ್ದಾರೆ, ಪ್ರತಿ ಒಬ್ರಿಗೂ ಹೇಳಿದ್ದಾರೆ ಸರ್. ಅಲ್ಲ, ಇದು ಮಾಡಿ ನನ್ನ ಮಕ್ಕಳು ಇದೆ ಮೇಡಮ್. ಹೌದು ಸರ್. ಇದನ್ನ ನನಗೂ ಸಹ ಫೇಸ್ಬುಕ್ ಅಲ್ಲಿ ಅವ್ರು ಯಾರೋ ಒಬ್ರು ಗುರೂಜಿ ಇದ್ದಾರೆ, ಅವ್ರು ಹೇಳಿದ್ದು. ಅವ್ರು ಹಿಂಗ್ ಹೇಳಿದ್ರಂತೆ. ಹೇಳಿದಾಗ ಯಾರೋ ಒಬ್ರು ಆಪರೇಷನ್ ಫಿಕ್ಸ್ ಆಗಿರೋರು ಆಪರೇಷನ್ ಮಧ್ಯೆ ಇದೊಂದು ಮಾಡೋಣ ಅಂತ ಮಾಡಿದ್ರಂತೆ. ಮಾಡಿ ಅವ್ರು 48 days ಮಾಡಿ, ಸತ್ರು ಸರಿ ಇದ್ರು ಸರಿ ಅದನ್ನ ಮಾಡ್ತೀನಿ ಅಂತ ಮಾಡಿ ಅವರು ಕೂಡ ಅವ್ರ ಒಪಿನಿಯನ್ ಹೇಳಿದ್ರು. ಅದನ್ನ ನಾನ್ ಕೇಳ್ಕೊಂಡು ನಮಗ್ ಗೊತ್ತಿರೋರಿಗೆಲ್ಲ ಹೇಳಿದೆ. ಈಗಂತೂ ಪ್ರತಿಯೊಬ್ಬರಿಗೂ ಹೇಳ್ತೀನಿ ಸರ್ ನಾನು ಇದನ್ನ. ಅಲ್ಲ, ಇದು ನನಗೆ ಕಿವಿಗೆ ಹಾಕಿದಿರಲ್ವಾ, ನಮ್ದು ಉದ್ದೇಶನೇ ಮೇನು ಸಮಾಜದಲ್ಲಿ ತುಂಬಾ ಬಡತನದಿಂದ ಹೋರಾಟ ಮಾಡ್ಕೊಂಡು ದುಡ್ಡು ಖರ್ಚು ಮಾಡಿ ಮತ್ತೆ ಪೇಷಂಟ್ ಆಗಿ ಡೆತ್ ಆಗ್ತಿದೆ. ಇದನ್ನ ಸಮಾಜಕ್ಕೆ ತಿಳಿಸೋಣ. ಆಮೇಲೆ ಇನ್ನೂ ಒಂದು ಮೆಡಿಸಿನ್ ಸರ್, ಹೇಳಿ. ಇವ್ರು ಎಷ್ಟೊಂದು ಹೇಳ್ತಾರೆ ಅನ್ಕೋಬೇಡಿ, 3ಕ್ಕೆ ನಿಲ್ಲಿಸ್ತೀನಿ. ಇಲ್ಲ ಹೇಳಿ, ಎಷ್ಟು ಹೇಳ್ತಾರೆ ಇನ್ನೂ ರೆಕಾರ್ಡ್ ಮಾಡಿ ಹೇಳ್ತಾನೆ ಇರಿ, ಮಗಣ. ಕಿಡ್ನಿ ಸ್ಟೋನು ಆಗ್ಬಿಟ್ಟಿರುತ್ತಲ್ಲ ಸರ್, ಅದು ದಪ್ಪ ಆಗ್ಬಿಟ್ಟಿರುತ್ತೆ, ಒಂದು ಅವರೆಕಾಳು ಗಾತ್ರನೂ ಆಗ್ಬಿಟ್ಟಿರುತ್ತೆ ಕೆಲವರಿಗೆ. ಅದಕ್ಕೆ ಬಾಳೆ ಗಿಡ ಕಡ್ದಾಕಿರ್ತಾರಲ್ಲ, ದಿಂಡು, ಬಾಳೆ ಗಿಡನ ಭೂಮಿಲಿ ಅದು ಬೇರೆ ಇರುತ್ತೆ, ಮೇಲ್ಗಡೆ ಗೊನೆ ಕಡ್ದ್ಬಿಟ್ಟು ಗಿಡನೂ ಕಡ್ದು ಬಿಡ್ತಾರೆ. ಅದು ಭೂಮಿಯಿಂದ 1 ಅಡಿ ಎತ್ತರಕ್ಕೆ ಬಿಟ್ಕೊಂಡು ಅದನ್ನ ಒಂದು ಲೋಟ ತರ ಕೊರ್ದು ಬಿಡ್ಬೇಕು. 3 ಇಂಚು 4 ಇಂಚು ನಮ್ಗೆ ಎಷ್ಟು ನೀರ್ ಬೇಕೋ ಅಷ್ಟು ಇಂಚು ಕೊರ್ದ್ಬಿಟ್ಟು ಅದಕ್ಕೆ ಒಂದೇ ಒಂದು ಕಾಳು ಉಪ್ಪು, ಒಂದಿಷ್ಟು ಮೆಣಸಿನ ಪೌಡರ್ನ ಹಾಕ್ಬಿಟ್ಟು ಅದಕ್ಕೇನೆ ಅದ್ರೊಳಗಡೆಗೆನೆ ಅದನ್ನ ನೀಟಾಗಿ ಒಂದು ಪ್ಲಾಸ್ಟಿಕ್ ಕವರ್ ಅಲ್ಲಿ ಕಟ್ಬಿಡ್ಬೇಕು. ರಾತ್ರಿ ಸಂಜೆ ಕಟ್ಬಿಟ್ರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಅದ್ರ ತುಂಬಾ ನೀರ್ ತುಂಬಿಕೊಂಡಿರುತ್ತೆ. ಅದನ್ನ ಒಂದು 3-4 days ಅದನ್ನ ಕುಡಿಬೇಕು. ಈಗ ನಮ್ಗೆ ಪ್ರತಿದಿನನೂ ಬಾಳೆ ಗಿಡ ಹುಡ್ಕೊಂಡು ಹೋಗಕ್ಕಾಗಲ್ಲ ಅನ್ನೋರು ಒಂದ್ ಸ್ವಲ್ಪ ಜಾಸ್ತಿ ತಂದು ಇಟ್ಕೊಂಡು ಫ್ರಿಜ್ ಅಲ್ಲಿ ಇಟ್ಕೊಂಡು ಕುಡಿಬಹುದು ಸರ್. ಅದು ವಿತಿನ್ ಎ ವೀಕ್ ಅಲ್ಲಿ ಎಷ್ಟು ದಪ್ಪ ಅವರೆಕಾಳು ಗಾತ್ರ ಕಲ್ಲಿದ್ರು ಕರ್ಗೋಗ್ಬಿಡುತ್ತೆ ಸರ್. ಇದನ್ನು ನಮ್ಮ ಮಾವನ ಮೇಲೆ ನಾನು ಪ್ರಯೋಗ ಮಾಡಿದ್ದೀನಿ. ನೀವು ಹಳೆ ಜನ್ಮದಲ್ಲಿ ಆಯುರ್ವೇದಿಕ್ ಎಲ್ಲ ಬ್ಯಾಲೆನ್ಸ್ ಇತ್ತ ಅಂತ ಮಾಡಿದ್ದೀನಿ ಸರ್. ಅದಕ್ಕೆ ಆಗ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಹಿಂಗ್ ಗೊತ್ತಿರೋ ಅಂತದ್ದು ನಾನು ಪ್ರತಿಯೊಂದನ್ನು ಫಸ್ಟ್ ನನ್ನ ಮೇಲೆ ನಮ್ಮ ಮನೆಯವ್ರ ಮೇಲೆ ಪ್ರಯೋಗ ಮಾಡ್ಕೋತೀನಿ. ಸಕ್ಸಸ್ ಆದಾಗ ನಾನು ಬೇರೆ ಜನಕ್ಕೆ ಹೇಳ್ತೀನಿ ಸರ್. ತುಂಬಾ ಸಂತೋಷ. ಇವತ್ತು ರಾತ್ರಿ ಒಳಗಡೆ 1000 ತಲುಪಿರುತ್ತೆ ಮೇಡಮ್ ಇವತ್ತು. ಅದಕ್ಕೋಸ್ಕರ ನಿಮ್ಗೆ ಹೇಳಿದೆ ಸರ್, ನಾನು ತಲುಪಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಪುಷ್ಪಾ ಟೀಚರ್, ದಿ ಗ್ರೇಟ್ ಇಂಟರ್ನ್ಯಾಷನಲ್ ಡಾಕ್ಟರ್. ಯಾಕೆ ಸರ್ ಅದು ನೀವು ಟೀಚಿಂಗ್ ಸ್ಟಾಫ್ ಆಗಿದ್ರಾ? ಇಲ್ಲ ಸರ್, ತುಂಬಾ ಆಸೆ ಇತ್ತು. ಬಟ್ ನನ್ನ ದುರಾಂಕಾರನೋ ನನ್ನ ನೆಗ್ಲಿಜಿಯನ್ಸಿನೋ ನಾನು ಓದ್ಲಿಕ್ಕೆ ಆಗ್ಲಿಲ್ಲ. ಅವಾಗ ಹಾಗಾಗಲ್ಲ, ಕರ್ಮ ಥಿಯರಿ ಇದೆ, ಇರ್ಬೇಕು ಸರ್. ಕರ್ಮ ಥಿಯರಿ. ಆಕ್ಚುಲಿ ನಾನು ಒಬ್ಬ ರ್ಯಾಂಕ್ ಸ್ಟೂಡೆಂಟ್ ಓದುವಾಗ. ಇನ್ ಆಲ್ ರೌಂಡರ್ ಸರ್ ನಾನು.